जगन पर्सनल टारगेट पवन कल्याण के नष्टान आंध्र सीएम जगन रेड्डी गेलिस्तारा पवन कल्याण ऐन राजकीय चर्चे चंद्रबाबु कथे आंध्र राजकारण राजकीय रोचकते पड़कोता है जगन मोहन रेड्डी फेमस मुख्यमंत्री आगे दक्षिण भारत कड़े बट अट द सेम टाइम जगन विरुद्ध विरोधी पड़े कूड़ा स्ट्रांग आगता है कड़े बारी चुनाव गमनदा एर सविद ऐन हतोबर विधानसभा चुनाव मत लोकसभा चुनाव एरूटे आगे जगन अभूतपूर्व ऐद्व नूरा एपत विधानसभा क्षेत्र बरते आंध्रदल्लि नूरा ईवत इवरे ऐद्व अंद्रे डबल बहुमत बंद आगे जगन जो लोकसभा क्षेत्र जास्ती सीट इपत् सीट इपत् इपत् ऐदेव आंध्र विधानसभा मत लोकसभा चुनाव के रेडी आगता है चुनाव बरते बहुश लोकसभा मुंचे बरबदाचार है बट इन एंटो लोकसभा जोतल आंध्र विधानसभा चुनाव आगते कल पवन कल्याण जनसेना पक्ष अध्यक्ष मत नट वराही यात्रा वराही विजय यात्रे अंत पूरे यात्रे साकष्टु रेस्पॉन्स बरता है पवन कल्याण के निरीक्षे यारू कूड़ा इष्टु दोड्ड मट्टदल्लि जन बेंबलिस्तारे अंत जगन कूड़ा आरंभदल्लि नेग्लेक्ट माडिद्रु पवन कल्याण मामूलि माड्तिर्तारे बिड्रे अवरिगेनु सिनिमा बिट्रे इदे अल्वा र्याली माड्तिर्तारे प्रोटेस्ट माड्तिर्तारे र्याली तने माड्कोळ्ळि बिडि अन्नतर इद्रु बट ಯಾವಾಗ ಪ್ರತಿ ಕ್ಷೇತ್ರದಲ್ಲಿ ಆ ಜನಸಾಗರ ನೋಡಿ ಒಂದಿತಿ ಶಾಕ್ ಆದ್ರು ಜಗನ್ ಪಾರ್ಟಿ ಅವರು ಇಷ್ಟೊಂದು ಜನ ಬರ್ತಾರಲ್ಲ ಏನಾದ್ರು ಆಗಬಹುದಾ ಈ ಬಾರಿ ಅಂತ ಯಾಕಂದ್ರೆ ಚಂದ್ರಬಾಬು ನಾಯ್ಡು ಅವರ ಮಗ ಲೋಕೇಶ್ ಕೂಡ ರ್ಯಾಲಿಯನ್ನ ಮಾಡಿದ್ರು ಬಟ್ ಆ ರ್ಯಾಲಿಗೆ ಇಷ್ಟೊಂದು ರೆಸ್ಪಾನ್ಸ್ ಬಂದಿರಲಿಲ್ಲ ಜಗನ್ ವಿರುದ್ಧ ಪವನ್ ಕಲ್ಯಾಣ್ ರ್ಯಾಲಿಗೆ ಸಾಕಷ್ಟು ಬೆಂಬಲ ಸಿಗ್ತಾ ಇದೆ ಜೊತೆಗೆ ಪವನ್ ಕಲ್ಯಾಣ್ ಪ್ರತಿಯೊಂದು ಬಹಿರಂಗ ಸಭೆಯಲ್ಲೂ ಕೂಡ ಜಗನ್ ಅವರನ್ನ ಬೇರೆ ಬೇರೆ ವಿಧಾನದಲ್ಲಿ ಟಾರ್ಗೆಟ್ ಮಾಡಿ ಬೈತಾ ಇದ್ದಾರೆ ಪರ್ಸನಲ್ ಅಟ್ಯಾಕ್ಸ್ ಮಾಡ್ತಾ ಇದ್ದಾರೆ ಜಗನ್ ಒಬ್ಬ ಭ್ರಷ್ಟ ಜಗನ್ ಒಬ್ಬ ರೌಡಿ ಜಗನ್ ಒಬ್ಬ ಜೈಲ್ಗೆ ಹೋಗಿ ಬಂದವನು ಜಗನ್ ಬಾಯ್ ಜಗ್ಗು ಬಾಯ್ ಹೀಗೆ ವಿವಿಧ ಪದಗಳಿಂದ ಜಗನ್ ಅವರನ್ನ ವೈಯಕ್ತಿಕವಾಗಿ ಟೀಕೆ ಮಾಡ್ತಾ ಇದ್ದಾರೆ ಇದೆಲ್ಲೋ ಒಂದ ಕಡೆ ಜಗನ್ ಹಾಗೂ ವೈಎಸ್ಆರ್ ಪಾರ್ಟಿಯನ್ನ ನಿದ್ದೆಗೆಡಿಸ್ತಾ ಇದೆ ಇದು ಒಂದು ಜೊತೆಗೆ ಪವನ್ ಕಲ್ಯಾಣ್ಗೆ ಇದು ಲಾಭ ಆಗುತ್ತಾ ನಷ್ಟ ಆಗುತ್ತಾ ಅಂತ ಪವನ್ ಕಲ್ಯಾಣ್ ವೈಯಕ್ತಿಕವಾಗಿ ಟೀಕೆ ಮಾಡೋದ್ರಿಂದ ಪವನ್ ಕಲ್ಯಾಣ್ಗೆ ಲಾಭ ಆಗಲ್ಲ ನಷ್ಟ ಆಗುತ್ತೆ ಯಾಕಂದ್ರೆ 2019 ವಿಧಾನಸಭಾ ಚುನಾವಣೆಯಲ್ಲಿ ಅದಕ್ಕೂ ಮುನ್ನ ಏನು ಸಿಎಂ ಆಗಿದ್ದಂತ ಚಂದ್ರಬಾಬು ನಾಯ್ಡು ಅವರ ವಿರುದ್ಧ ಚಂದ್ರಬಾಬು ನಾಯ್ಡು ವಿರುದ್ಧ ಜಗನ್ ಮೋಹನ್ ರೆಡ್ಡಿ ಸಾಕಷ್ಟು ಆರೋಪಗಳನ್ನು ಮಾಡಿದ್ರು ಆದರೆ ವೈಯಕ್ತಿಕವಾಗಿ ಟೀಕೆ ಮಾಡಿರಲಿಲ್ಲ ಚಂದ್ರಬಾಬು ನಾಯ್ಡು ಏನು ತಪ್ಪು ಮಾಡಿದರೆ ಏನು ಭ್ರಷ್ಟಾಚಾರ ಮಾಡಿದರೆ ಆಂಧ್ರ ಜನರಿಗೆ ಏನು ದ್ರೋಹ ಮಾಡಿದರೆ ಅದನ್ನು ಹೇಳ್ತಾ ಹೋದ್ರು ಜಗನ್ ಮೋಹನ್ ರೆಡ್ಡಿ ಜೊತೆಗೆ ನಾನು ಅಧಿಕಾರಕ್ಕೆ ಬಂದ್ರೆ ನಾನು ಏನು ಮಾಡ್ತೀನಿ ನನಗೆ ಯಾಕೆ ನೀವು ಅಧಿಕಾರಕ್ಕೆ ಕೊಡಬೇಕು ನನ್ನ ಪಾರ್ಟಿಗೆ ಯಾಕೆ ನೀವು ಮತ ಕೊಡಬೇಕು ಅನ್ನೋದನ್ನ ಜಗನ್ ಬಿಡಿಸಿ ಬಿಡಿಸಿ ಹೇಳಿದ್ರು ನನಗೆ ಅಧಿಕಾರ ಕೊಟ್ರೆ ನಾನು ಇದನ್ನ ಮಾಡ್ತೀನಿ ಇದು ತಪ್ಪಾಗಿದೆ ಇದನ್ನ ಸರಿ ಮಾಡ್ತೀನಿ ಇದು ತಪ್ಪಾಗಿದೆ ಇದನ್ನ ಮಾಡ್ತೀನಿ ಈ ಒಂದು ಸ್ಕೀಮ್ ಇಲ್ಲ ಈ ಸ್ಕೀಮ್ ತರ್ತೀನಿ ಅಂತ ಜನರಿಗೆ ಜನಮಾನಸದಲ್ಲಿ ಹೋಗುವಂತ ಕೆಲವೊಂದಿಷ್ಟು ಸ್ಕೀಮ್ಗಳನ್ನ ಅವರು ಹೇಳಿದ್ರು ಜನರಿಗೆ ಚಂದ್ರಬಾಬು ನಾಯ್ಡು ಇದನ್ನ ಮಾಡಿಲ್ಲ ಇದನ್ನ ತಪ್ಪು ಮಾಡಿದರೆ ನಾನು ಇದನ್ನ ಮಾಡ್ತೀನಿ ಇದನ್ನ ಸರಿ ಮಾಡ್ತೀನಿ ಅಂತ ಹೇಳಿದ್ರು ತಪ್ಪು ಸರಿ ಅನ್ನ ಹೇಳ್ಕೊಂಡೋದ್ರು ಜಗನ್ ಅದು ಕನ್ವಿನ್ಸ್ ಆಯ್ತು ಜನಗಳಿಗೆ ಆದರೆ ಜಗನ್ ಮೋಹನ್ ವಿರುದ್ಧ ಏನು ಪವನ್ ಕಲ್ಯಾಣ್ ಆರೋಪ ಮಾಡ್ತಾ ಇದ್ದಾರೆ ಈ ಒಂದು ಆರೋಪಗಳಲ್ಲಿ ಜಗನ್ ಏನ್ ಮಾಡ್ದ ಜಗನ್ ಏನ್ ಮಾಡಿದ್ರು ಏನ್ ತಪ್ಪು ಮಾಡಿದರೆ ಅದನ್ನ ಹೇಳ್ತಾ ಇದ್ದಾರೆ ಓಕೆ ಏನ್ ಮಾಡಬೇಕಾಗಿತ್ತು ಅದನ್ನ ಹೇಳ್ತಾ ಇಲ್ಲ ಒಂದು ವೇಳೆ ಪವನ್ ಕಲ್ಯಾಣ್ ಪಕ್ಷಕ್ಕೆ ಯಾಕೆ ಅಧಿಕಾರ ಕೊಡಬೇಕು ಓಕೆ ನನಗೆ ಅಧಿಕಾರ ಕೊಟ್ಟರೆ ನಾನು ಏನ್ ಮಾಡ್ತೀನಿ ನನ್ನ ವಿಷನ್ ಏನಿದೆ ಅನ್ನೋದನ್ನ ಪವನ್ ಕಲ್ಯಾಣ್ ಹೇಳ್ತಾ ಇಲ್ಲ ಅನ್ನೋದು ದೊಡ್ಡ ಆರೋಪ ಜಗನ್ ಮೋಹನ್ ರೆಡ್ಡಿನ ರೌಡಿ ಅಂತೀರಾ ಜಗ್ಗುಬಾಯ್ ಜಗ್ಗುದಾದ ಜೈಲ್ಗೆ ಹೋಗಿದ್ದವರು ಇವೆಲ್ಲವೂ ಕರೀತೀರಾ ಗುಂಡಾ ಅಂತೀರಾ ಇದೆಲ್ಲ ಬೇರೆ ಬೇರೆ ಅಂದ್ರೆ ವೈಯಕ್ತಿಕವಾಗಿ ಟಾರ್ಗೆಟ್ ಮಾಡ್ತಾ ಇದ್ದೀರಾ ಒಬ್ಬ ಸಿಎಂ ನ ಇದು ಆಂಧ್ರ ಜನ ಇದನ್ನ ಇಷ್ಟಪಡಲ್ಲ ನೀವು ಆರೋಪ ಮಾಡಿ ಟಾರ್ಗೆಟ್ ಮಾಡಿ ಪರ್ಸನಲ್ ಅಲ್ಲ ರಾಜಕೀಯವಾಗಿ ಟಾರ್ಗೆಟ್ ಮಾಡಿ ಅವರೇನು ಮಾಡಿಲ್ಲ ನೀವೇನು ಮಾಡ್ತೀರಾ ಅದನ್ನ ಹೇಳಿ ಅಂತ ಈಗ ಚರ್ಚೆ ಆಗ್ತಾ ಇದೆ ಜೊತೆಗೆ ಇದೇ ಕಾರಣಕ್ಕಾಗಿನೇ ಜಗನ್
ವಿರುದ್ಧ ಏನ್ ಪವನ್ ಕಲ್ಯಾಣ್ ಅತಿ ದೊಡ್ಡ ತೀಕ್ಷ್ಣವಾಗಿ ಹೋರಾಟವನ್ನ ಮಾಡ್ತಾ ಇದಾರೆ. ಅದು ಜಗನ್ಗೆ ಪಾಸಿಟಿವ್ ಆಗಬಹುದು ಅನ್ನೋ ಲೆಕ್ಕಾಚಾರ ಇದೆ. ಒಂದ್ ಕಡೆ ಜಗನ್ ವಿರುದ್ಧ ಚಂದ್ರಬಾಬು ನಾಯ್ಡು, ಮತ್ತೊಂದ್ ಕಡೆ ಪವನ್ ಕಲ್ಯಾಣ್. ಜಗನ್ಗೆ ಆಪೋಸಿಟ್ ಆಗಿ ಚಂದ್ರಬಾಬು ನಾಯ್ಡುಗಿಂತ ಹೆಚ್ಚಾಗಿ ಪವನ್ ಕಲ್ಯಾಣ್ ಕಾಣಿಸ್ತಾ ಇದಾರೆ ಇವಾಗ. ಅಂದ್ರೆ ಚಂದ್ರಬಾಬು ನಾಯ್ಡುವನ್ನ ಪವನ್ ಕಲ್ಯಾಣ್ ಓವರ್ಟೇಕ್ ಮಾಡ್ಬಿಟ್ಟಿದಾರ ಅನ್ನೋ ಲೆಕ್ಕಾಚಾರದಲ್ಲಿ ಕಾಣಿಸ್ತಾ ಇದೆ. ಟಿಡಿಪಿ ಅನ್ನ ಜನಸೇನೆ ಓವರ್ಟೇಕ್ ಮಾಡ್ತಾ ಪ್ರಮುಖ ಪ್ರತಿಪಕ್ಷವಾಗಿ ಇವತ್ತು ಪವನ್ ಕಲ್ಯಾಣ್ ಕಾಣಿಸ್ತಾ ಇದಾರೆ. ಒಬ್ಬ ನಟನಾಗಿ ಕಾಣಿಸ್ತಾ ಇರಬಹುದೇನೋ, ಜನ ಆ ಸಮಾರಂಭಕ್ಕೆ ಆ ರ್ಯಾಲಿಗಳಿಗೆ ಕೊಡ್ತಿರ್ತಕ್ಕಂತ ಇಂಪಾರ್ಟೆನ್ಸ್ ಬರ್ತಿರ್ತಕ್ಕಂತ ಜನಸಾಗರವನ್ನು ನೋಡಿದಾಗ ಟಿಡಿಪಿ ಅನ್ನ ಓವರ್ಟೇಕ್ ಮಾಡ್ತಾ ಇದೆಯಾ ಜನಸೇನೆ ಅನ್ನೋ ಒಂದು ಚರ್ಚೆ ಕೂಡ ಆಗ್ತಾ ಇದೆ. ಬಟ್ ವೋಟ್ ಶೇರ್ ನೋಡಿದಾಗ ಜಗನ್ ವಿರುದ್ಧದ ಮತಗಳು ಒಂದೇ ಮೈತ್ರಿಕೂಟ ಆಗಿದ್ರೆ ಒಬ್ಬರಿಗೆ ಬರ್ತಾ ಇತ್ತು, ಬಟ್ ಎರಡೂ ಸ್ಟ್ರಾಂಗ್ ಆಗ್ತಿರೋದ್ರಿಂದ, ಒಂದ್ ಕಡೆ ಟಿಡಿಪಿ ಒಂದ್ ಕಡೆ ಜನಸೇನಾ ಎರಡು ಸ್ಟ್ರಾಂಗ್ ಆಗ್ತಿರೋದ್ರಿಂದ ಜಗನ್ಗೆ ಲಾಭ ಆಗ್ಬಹುದು. ಪವನ್ ಕಲ್ಯಾಣ್ ಅವರ ಬೈಗುಳಗಳು ವೈಯಕ್ತಿಕ ಟಾರ್ಗೆಟ್ ಜಗನ್ ಇನ್ನು ಪಾಸಿಟಿವ್ ಆಗುತ್ತೆ. ಜಗನ್ ಅವರ ವಿರುದ್ಧ ಇರ್ತಕ್ಕಂತ ಆಡಳಿತ ವಿರೋಧಿ ಅಲೆಯನ್ನ ಜಗನ್ ಕಡೆ ಏನೋ ಪವನ್ ಕಣ್ಮಿ ಮಾಡಿ ಜಗನ್ಗೆ ಗೆಲ್ಸೋದಕ್ಕೆ ಹೆಲ್ಪ್ ಮಾಡ್ತಾ ಇದಾರೇನೋ, ಹೆಲ್ಪ್ ಆಗುತ್ತೇನೋ ಪವನ್ ಕಲ್ಯಾಣ್ ಅವರ ಮಾತುಗಳು ಜಗನ್ ಗೆಲ್ಲೋದಕ್ಕೆ ಇನ್ನು ಸುಲಭ ಆಗುತ್ತೆ, ಜಗನ್ ಗೆಲ್ಸೋದಕ್ಕೆ ಪವನ್ ಕಲ್ಯಾಣ್ ಸಹಾಯ ಮಾಡ್ತಾ ಇದಾರೆ ಅನ್ನೋ ತರ ಚರ್ಚೆ ಆಗ್ತಾ ಇದೆ. ನೋಡೋಣ ಏನಾಗುತ್ತೆ. ಮತ್ತಷ್ಟು ಅಪ್ಡೇಟ್ಸ್ ಅನ್ನ ಕೊಡ್ತಾ ಹೋಗ್ತೀನಿ ನಿಮಗೆ. ನಿಮ್ ಪ್ರಕಾರ ಆಂಧ್ರದಲ್ಲಿ ಯಾರೀಗ ನೆಕ್ಸ್ಟ್ 2024ಕ್ಕೆ ಯಾರ ಅಧಿಕಾರಕ್ಕೆ ಬರಬಹುದು? ಜಗನ್, ಪವನ್, ಚಂದ್ರಬಾಬು ನಾಯ್ಡು. ನಿಮ್ ಪ್ರಕಾರ ಜಗನ್ ಸರಿಯಾಗಿ ಕೆಲಸ ಮಾಡಿದಾರ ಇಷ್ಟು ವರ್ಷಗಳಲ್ಲಿ? ಪವನ್ ಕಲ್ಯಾಣ್ ವೈಯಕ್ತಿಕ ಟಾರ್ಗೆಟ್ ಪವನ್ ಕಲ್ಯಾಣ್ಗೆ ನಷ್ಟನ ಜಗನ್ಗೆ ಲಾಭನ? ಕಮೆಂಟ್ ಮುಖಾಂತರ ತಿಳಿಸಿ. ಧನ್ಯವಾದಗಳು. ಕರ್ನಾಟಕ ಟಿವಿ, ಇದು ಕನ್ನಡಿಗರ ಧ್ವನಿ.